ಶಾಂತಿ ದೂರ
ब्रह्मा अनुसुयन वरता अम्मा श्री गौरी अनुसुयन वरता अम्मा श्री गौरी शरणम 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 देवी कृपा करी अनुसुयन वरता अम्मा श्री गौरी अम्मा श्री गौरी अम्मा श्री गौरी तंदे मारुतेश्वर अंदु रावण अपहरिसिद सीता मातेयन्नु कापाडिदकोस्करवागि श्री रामचंद्रनिगे मातु कोट्टु इडी लंकावन्नु सुट्टु हाकिद हनुमप्प नीनु निनगे नन्न कोटि कोटि नमनगळु हागे आ ताई सीता मातेयन्नु कापाडिदंते इंदु ई बडवर बाळिगे रक्षणे नीडि बडवर बाळन्नु उद्धार माडु अंत ना निन्नल्लि भक्ति पूर्वकवागि केळ्कोता इरुवे हागे ನಮ್ಮೆಲ್ಲರಿಗೆ ವಿದ್ಯೆ ಬುದ್ಧಿಯನ್ನು ನೀಡಿ ಈ ಜಗತ್ತನ್ನು ಉದ್ಧರಿಸುವಂತ ಶಕ್ತಿಯನ್ನು ನೀಡು ಅಂತ ನಿನ್ನಲ್ಲಿ ಸಿರಸ ವಹಿಸಿ ಬೇಡ್ಕೋತಾ ಇದ್ದೀನಿ ತಂದೆ ಬಿಟ್ಟು ಗಿರಿಜಾ ಪೂಜಾ ಮುಗಿತೇನಮ್ಮ ಮುಗಿತು ಬನ್ನಿ ಮಾಮಿ ಮೊದಲು ಪ್ರಸಾದವನ್ನು ತೆಗೆದುಕೊಂಡು ನನಗೆ ಆಶೀರ್ವಾದ ಎದ್ದೇಳು ಗಿರಿಜಾ ನನ್ನ ತಮ್ಮಂದಿರಂತೆ ವಿದ್ಯಾವಂತಳಾದ ನಿನಗೂ ಒಂದು ಸರ್ಕಾರಿ ಹುದ್ದೆ ದೊರಕಿಸಿ ನಿನ್ನ ಕೀರ್ತಿಯನ್ನು ಅಮರವಾಗಿರಿಸಲಿ ಈ ಮಾರುತಿರಾಯ ಅದಕ್ಕೆ ತಮ್ಮಂತ ಹಿರಿಯರ ಆಶೀರ್ವಾದ ಹೊಂದಿದ್ರೆ ಅಷ್ಟೇ ಸಾಕು ಮೊದಲು ಆ ದೇವರಿಗೆ ನಮಸ್ಕಾರವನ್ನು ಮಾಡಿ ಮಾಮ ಆಯ್ತು ಗಿರ್ಜಾ ಓ ತಂದೆ ಕುಲದೇವ ಮಾರುತೇಶ್ವರನೇ ಕುಲ ಕುಲವೆಂದು ಬಡಿದಾಡುತ್ತಿರುವ ಈ ನೆಲದಲ್ಲಿ ಬೆಲೆಯೇ ಇಲ್ಲದಂತಾಗಿದೆ ಈ ರೈತನ ಬಾಳು ನನ್ನ ಮೂರು ಜನ ತಮ್ಮಂದಿರನ್ನು ಎದುರು ಹಾಕಿಕೊಂಡು ಗಿರಿಜಾಳೊಂದಿಗೆ ಮೂರು ಜನ ತಮ್ಮಂದಿರನ್ನು ಓದಿಸುತ್ತಿದ್ದೇನೆ ಅವರೆಲ್ಲರಿಗೂ ಒಳ್ಳೆಯ ಸಮೃದ್ಧಿಯನ್ನು ಕೊಟ್ಟು ದೊಡ್ಡ ಅಧಿಕಾರಿಗಳಾಗಿ ಬರುವಂತೆ ಆಶೀರ್ವದಿಸು ತಂದೆ ಆಶೀರ್ವದಿಸು ಶಂಕರನೆಂಬುವನು ನನ್ನ ಮಲತಾಯಿಯ ಮಗ ತಾಯಿಯನ್ನು ಕಳೆದುಕೊಂಡರೂ ನನ್ನನ್ನೇ ತಾಯಿಯನ್ನಾಗಿ ನಂಬಿದ್ದಾನೆ ನಮ್ಮೆಲ್ಲರ ಮನದಲ್ಲಿ ಒಂದೇ ತಾಯಿ ಎಂಬ ಮಮತೆ ಮೂಡಿಸಿ ಪಿ ಎಸ್ ಐ ಇಂಟ್ರಿಗೆ ಹೋದ ಅವನ ಕೆಲಸಕ್ಕೆ ಯಶಸ್ಸು ಸಿಗುವಂತೆ ಆಶೀರ್ವದಿಸು ತಂದೆ ಆಶೀರ್ವದಿಸು ಅಂದರಿ ಆ ಶಂಕರ್ ಮಾಮ ಗಿರಿಜಾ ಅದನ್ನು ನಿನ್ನ ಮನಸ್ಸಿನಲ್ಲಿ ಗಟ್ಟಿಯಾಗಿ ಇಟ್ಟುಕೊಳ್ಳಬೇಕಮ್ಮ ಮಲ ತಾಯಿಯ ಮಗನಾಗಿ ಜನಿಸಿದ ಅವನೇ ನನ್ನ ಹಾಗೂ ಈ ಮನೆಯ ಕೀರ್ತಿ ತರುವ ಸಹೋದರ ಅವನ ಈ ಇಂಟರ್ವ್ಯೂ ಸರಿಯಾಯಿತಂದರೆ ಅವನ ಜೊತೆ ನಿನ್ನ ಮದುವೆ ಮಾಡಿ ನನ್ನ ಭಾರ ಕಡಿಮೆ ಮಾಡಿಕೊಳ್ತೇನೆ ನಿನಗೆ ಒಪ್ಪಿಗೆ ತಾನೇ ಆಗಲಿ ಬಾಬ ನಿಮ್ಮ ಇಚ್ಛೆ ಇದ್ದಂತೆ ಆಗಲಿ ಅದು ಅಲ್ಲಿ ನೋಡಿ ನೆನೆಸುವಷ್ಟರಲ್ಲಿ ಶಂಕರ್ ಮಾಮ ಬಂದೇ ಬಿಟ್ಟ
ಶಂಕರ ಈಗ ಬಂದೇನಪ್ಪ? ಹೌದು ಅಣ್ಣ, ಈಗಲೇ ಬಂದೆ. ಯಾಕಪ್ಪ ಮೆಲ್ಲನೆಯ ಮಾತು? ಇರಲಿ ಇರಲಿ, ಮೊದಲು ಮಾರುತಿರಾಯನಿಗೆ ನಮಸ್ಕರಿಸು. ಬೆಂಕಿ ಹಚ್ಚಣ್ಣ ಈ ನಿನ್ನ ಕುಲದೇವ ಮಾರುತೇಶ್ವರ. ತಮ್ಮ, ದೇವರಿಗೆ ಹಾಗೆಲ್ಲ ನಿಂದಿಸಬಾರದಪ್ಪ. ದುಷ್ಟರ ಮರ್ದನ, ಶಿಷ್ಟರ ಪರಿಪಾಲಕನವನು ಇವನು. ದುಷ್ಟರ ಪರಿಪಾಲಕನ್ ಶಿಷ್ಟರ ಪರಿಪಾಲಕನಲ್ಲಣ್ಣ, ದುಷ್ಟರ ಪರಿಪಾಲಕನು. ಅಷ್ಟ ಸೌಭಾಗ್ಯ ಸಂಪತ್ ತುಂಬಿರುವ ಶ್ರೀಮಂತರ ಬೆನ್ನು ಹತ್ತಿ, ಕೈ ಮುಗಿಯದೇ ಇದ್ದ ಕಳ್ಳರ ಬೆನ್ನು ಹತ್ತಿದ್ದಾನೆ ಈ ನಿನ್ನ ಹನುಮ. ಅಂದರೆ ನೀನು ಹೋದ ಕೆಲಸ ಮಣ್ಣು ಪಾಲಾಗಿ ಹೋಯಿತಣ್ಣ ಈ ನಿನ್ನ ತಮ್ಮನ ಕೆಲಸ. ಮಮಕಾರ ಎಂಬ ಹಣತೆಯಲ್ಲಿ ಅಹಂಕಾರವೆಂಬ ಬತ್ತಿಯನ್ನು ಹಾಕಿ ಲಂಚವೆಂಬ ದೀಪ ಉರಿಸಿ ಮಾರ್ಕಸ್ ಇಲ್ಲದ ಕೆಟ್ಟ ಶ್ರೀಮಂತರಿಗೆ ಅಧಿಕಾರ ಕೊಟ್ಟಿತನ್ನ ಈ ನಿನ್ನ ಕೆಟ್ಟ ಸರ್ಕಾರ. ಅಂದಾಗ ಧಿಕ್ಕಾರವಿರಲಿ ಈ ನಿನ್ನ ಹನುಮನಿಗೆ. ತಮ್ಮ, ದೇವರಿಗೆ ಹಾಗೆಲ್ಲ ಮಾತನಾಡಿ ನಿನ್ನ ನಾಲಿಗೆನ್ನೇಕೆ ಹೊಲಸು ಮಾಡಿಕೊಳ್ತೀಯ? ಇದೊಂದ್ಸಲ ಈ ಇಂಟರ್ವ್ಯೂ ಫೇಲಾದರೆ ಏನಾಯ್ತಂತೆ? ಇನ್ನೊಂದು ಸಲ ಪ್ರಯತ್ನಕ್ಕಾದರೂ ಫಲ ಸಿಗಬೇಕಲ್ಲ ತಮ್ಮ. ಸಿಗಲೇಬೇಕು. ಸಾಧ್ಯವಿಲ್ಲಣ್ಣ, ಸಾಧ್ಯವಿಲ್ಲ. ಮಬ್ಬು ಜನಾಂಗದ ನೆತ್ತಿಯ ಮೇಲೆ ಕಾಲಿಟ್ಟು ಕೊಕಾಡಿಸಿ ನಗುತ್ತಿರುವ ಓ ಧನ್ ರಾಜನಂತವರ ಎದಗುಂಡಿಗೆ ಸೇಳಿ ಅವನದಯ ಬಿಸಿ ರಕ್ತದಿಂದ ಈ ಬಡವರ ಬೆವರು ತೊಳೆದಾಗಲೇ ಈ ವಿದ್ಯಾವಂತನ ಆತ್ಮಕ್ಕೆ ಶಾಂತಿ. ಇಲ್ಲದಿದ್ದರೆ ನನ್ನಿಂದಲೇ ನಡೆಯುವುದು ಈ ಸಮಾಜದಲ್ಲಿ ಕ್ರಾಂತಿ. ಅದಕ್ಕಾಗಿ ಇಂದಿನಿಂದ ನಾನೇ ಸಿದ್ಧನಾಗಿ ನಿಲ್ಲುವೆ ಈ ಕಟುಕ ಸಮಾಜಕ್ಕೆ ಒದ್ದು ಬುದ್ಧಿ ಕಲಿಸಲು. ಸಮಾಧಾನ ತಂದುಕೋ ಸಹೋದರ, ಸಮಾಧಾನ ತಂದುಕೋ. ಇಂದಿಲ್ಲ ನಾಳೆ ಆದರೂ ಸತ್ಯವಂತರಿಗೆ ಬೆಲೆ ಸಿಕ್ಕೇ ಸಿಗುವುದು ಈ ನಿನ್ನ ಸಮಾಜದಲ್ಲಿ. ಸತ್ಯವಂತರಿಗೆ ಬೆಲೆ? ಸತ್ಯವಂತರಿಗೆ ಬೆಲೆ? ಬೆಲೆ ಸಿಗುವುದು ನಿನ್ನಂತ ಸತ್ಯವಂತರಿಗಲ್ಲಣ್ಣ. ಹೊತ್ತು ಹೊರಟರ ನಿತ್ಯ ಗರತಿಯ ತಾಳಿಯನ್ನು ಹರಿದು ಬಾಳೆ ಎಂಬ ಬಳ್ಳಿಯನ್ನು ಮುಳ್ಳಿನ ಮೇಲೆ ಎಸಗುವ ಗೋಮುಖ ವ್ಯಾಘ್ರ ಕಾಮುಕರಿಗಿದೆ ಈ ನಿನ್ನ ಹಾಳು ಸಮಾಜದಲ್ಲಿ ಬೆಲೆ. ಅಷ್ಟೇ ಅಲ್ಲ, ಮಿತ್ರನೆಂದು ಮನೆ ಸೇರಿ ಶತ್ರುವಾಗಿ ಆ ಮಿತ್ರನ ಸತಿಯನ್ನೇ ನಿತ್ಯ ಬಳಸುವ ಗತ್ತುಗಾರ ಬಂಡರಿಗಿದೆ ಈ ನಿನ್ನ ಹೇಡಿ ಸಮಾಜದಲ್ಲಿ ಬೆಲೆ. ನಿತ್ಯ ಸತ್ಯ ಮೇವ ಜಯತೆ, ನಿತ್ಯ ಸತ್ಯ ಮೇವ ಜಯತೆ ಎಂಬ ಗಾಂಧಿ ಮಂತ್ರವನ್ನು ಮರೆತು ಸತ್ಯ ಮೇಲೆ ಜಯತೆ ಎಂದು ಜಗಕ್ಕೆ ಸಾರುವ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ದಂಡರಾಜನಂತವರಿಗಿದೆ ಈ ನಿನ್ನ ಹಾಳು ಸಮಾಜದಲ್ಲಿ ಬೆಲೆ. ಸರ್ಕಾರ ಬಡವರಿಗಾಗಿ ಒದಗಿಸುವ ಕಂಟ್ರೋಲ್ ಕಾಳ್, ಸರ್ಕಾರ ಬಡವರಿಗಾಗಿ ಕಂಟ್ರೋಲ್ ಕಾಳನ್ನೇ ಎತ್ತಿ ಹಾಕಿ ತಮ್ಮ ಬೊಕ್ಕಸವನ್ನೇ ತುಂಬಿಕೊಂಡ ಬಂಡರಿಗಿದೆ ಈ ನಿನ್ನ ಹಾಳು ಸಮಾಜದಲ್ಲಿ ಬೆಲೆ. ನಿತ್ಯ ಲಂಚದ ಭ್ರಾಂತಿಯನ್ನು ಹಿಡಿದು ಅಕ್ಷರ ಜ್ಞಾನ ಇಲ್ಲದ ರಾಕ್ಷಸರಿಗೆ ಅಧಿಕಾರ ಕೊಡುವ ರಾಕ್ಷಸರಿಗಿದೆ ಈ ನಿನ್ನ ಹಾಳು ಸಮಾಜದಲ್ಲಿ ಬೆಲೆ. ಅಣ್ಣ, ಇವರೆಲ್ಲರ ಪಾಪದ ಕೊಡ ಒಡೆಯಬೇಕಾದರೆ ಮೊದಲು ಅಣ್ಣನೆಂಬ ನಿನ್ನ ಒಡಲು ಬಂಗಾರದ ಕಡಲಾದರೆ ಪಾಪದಿಂದ ಅಡಿ ಇಡುವ ಇರುವರಿಗೆ ಇಂದಿಲ್ಲ ನಾಳೆ ನಾ ಬೇಡಿ ಹಾಕಿ ನ್ಯಾಯದ ಪತಾಕೆಯನ್ನು ಹಾರಿಸದಿದ್ದರೆ ನಾ ನಿನ್ನ ಸಹೋದರ ಶಂಕರನೇ ಅಲ್ಲ. ಅಣ್ಣ, ಇದು ಈ ನಿನ್ನ ಪಾದದಾನಿಯಾಗಿಯೂ ಸತ್ಯ. ಶಂಕರ, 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 ಈ ನಿನ್ನ ನುಡಿ ಕೇಳಿ ನನ್ನ ಹೃದಯ ನಡುಗಿ ನಿಗೂಢ ದೇವನನ್ನು ಎಚ್ಚರಿಸಿ ಸಂತೋಷಗೊಳಿಸಿತು. ನಿನ್ನನ್ನು ತಮ್ಮನನ್ನಾಗಿ ಪಡೆದು ಬಂದ ನನ್ನ ಜನ್ಮ ಸಾರ್ಥಕವಾಯಿತು ತಮ್ಮ, ಸಾರ್ಥಕವಾಯಿತು. ನಡೆ, ಕಾಲೇಜಿನಿಂದ ತಮ್ಮಂದಿರು ಬರೋ ಹೊತ್ತಾಯ್ತು, ಎಲ್ಲರೂ ಸೇರಿ ಊಟ ಮಾಡೋಣ. Thank you.
ಬಂದಿರಾ? ಈಗ ಬಂದಿರೇನಪ್ಪ? ಹೌದಣ್ಣ, ಈಗಲೇ ಬಂದೆವು. ಹೇಗದಪ್ಪ ನಿಮ್ಮೆಲ್ಲರ ಪರೀಕ್ಷೆ? ಚೆನ್ನಾಗಿ ಆಗಿವೆ ಅಣ್ಣ, ಅದಕ್ಕೆಲ್ಲ ನಿನ್ನ ಆಶೀರ್ವಾದ. ಮತ್ತು ನೀವು ನಮ್ಮನ್ನು ಕಣ್ಣಾಗಿ ಕಾಪಾಡಿರುವುದೇ ಕಾರಣ ಅಣ್ಣ. ಯಾಕಪ್ಪ ಈ ಮಾತು? ಹೌದಣ್ಣ, ನಾವು ಹುಟ್ಟಿದ ಕೆಲ ವರ್ಷಗಳಲ್ಲಿಯೇ ತಂದೆ ತಾಯಿಗಳನ್ನು ಕಳೆದುಕೊಂಡು ತಬ್ಬಲಿಯಾದ ಕರುಗಳು. ನಮ್ಮನ್ನೆಲ್ಲ ಉಣಿಸಿ ಬೆಳೆಸಿದ ನೀನು ದೊಡ್ಡವನನ್ನ ದೊಡ್ಡವನು. ತಮ್ಮ, ಏಕೆ ತಮ್ಮಂದಿರಾ? ಏನಿದಲ್ಲ ನಿಮ್ಮ ಮಾತುಗಳು, ಅದು ನಾನು ಮಾಡಬೇಕಾದ ಕರ್ತವ್ಯ. ಆ ಕರ್ತವ್ಯಕ್ಕೆ ಚ್ಯುತಿ ತರದೆ ನಿಮ್ಮೆಲ್ಲರ ಕೀರ್ತಿ ಬೆಳೆಸಬೇಕೆನ್ನುವುದೇ ನನ್ನ ಆಸೆ. ಸತ್ಯವಾಗಲು ನಿನ್ನ ಮಾತನ್ನು ನಡೆಸ್ತೀವಣ್ಣ. ನ್ಯಾಯ ನೀತಿಗಳ ಜಾಲದಲ್ಲಿ ಕಾಲಿಟ್ಟು ರೀತಿ ತಪ್ಪಿಸಲು ಹೊರಟವರ ಕಣ್ಣು ಕಿತ್ತು ಕ್ರಾಂತಿಯ ಕಹಳೆ ಊದಿ ಈ ಪುಣ್ಯ ಭರತ ಭೂಮಿಗೆ ಶಾಂತಿ ನೀಡುವೆ. ಈ ನನ್ನ ಮಾತು ನಿನ್ನ ಪಾದದಾನೆಯಾಗಿಯೂ ಹೌದಣ್ಣ. ನೀ ಅಡಿಯಿಟ್ಟ ಈ ಪುಣ್ಯ ಭೂಮಿಯಲ್ಲಿ ಕಾಮದ ಕಣ್ಣು ಹಾಕಿದ ಕುಲಾದಮರಿಗೆ ನಾ ಕೃಷ್ಣನಾಗಿ ಈ ಜಗವನ್ನೇ ಬೆಳಕಿನಣ್ಣ. ಇದು ನಿನ್ನ ಪಾದದಾನೆಯಾಗಿಯೂ ಸತ್ಯ. ಹೌದಣ್ಣ, ನಾವು ಹುಟ್ಟಿದಾಗಲೇ ತಂದೆ ತಾಯಿ ಅಣ್ಣನನ್ನು ಕಳೆದುಕೊಂಡು ಈ ಗಿರಿಜಾಲನ್ನು ರಕ್ಷಣೆ ಮಾಡಿದ ನಿನ್ನ ಒಡಲು ಬಂಗಾರದ ಕಡಲನ್ನ, ಬಂಗಾರದ ಕಡಲು. ಹೌದು, ನಿಮ್ಮೆಲ್ಲರ ಪ್ರತಿಜ್ಞಾ ಫಲಕದಲ್ಲಿ ನನ್ನ ಛಲ ಮೂಡಬೇಕಾದ್ರೆ ಹೆಣ್ಣೆ ಈ ಜಗದ ಕಣ್ಣು ಅಂತ ಈ ಸಮಾಜಕ್ಕೆ ನಾನು ತೋರಿಸುತ್ತೇನೆ. ನಾನು ಹೇಳುವ ಮಾತು ಸತ್ಯವಾಗಿದೆ ಮಾವ. ಸಂತೋಷ ತಮ್ಮಂದಿರ, ಸಂತೋಷ. ನಿಮ್ಮೆಲ್ಲರ ಈ ನುಡಿ ಕೇಳಿ ನನ್ನ ಹಸಿದ ಒಡಲೇ ತುಂಬಿತು. ನಮ್ಮೆಲ್ಲರನ್ನು ರಕ್ಷಣೆ ಮಾಡುತ್ತಿರುವ ಈ ಮಾರುತ ನಾಯರನ್ನು ನೆನೆಸುತ್ತಾ ಎಲ್ಲರೂ ಸಂಭ್ರಮದ ಗೀತೆಯನ್ನು ಹಾಡೋಣ. ಅದಕ್ಕೇನಂತೆ ಮಾಮ, ಎಲ್ಲರೂ ಸರಿ ಆನಂದದಿಂದ ಹಾಡಿ ನಲಿಯೋಣ. ಓಕೆ. ಸೇರಿ ದುನಿಯೋಣ, ಕೋಡಿ ಬಾಳೋ ನಾವು ಎಂದು ಸೇರಿ ದುನಿಯೋಣ. ಗುಡಿದರೆ ಹೊಡೆತನ, ಅಳಿಸಲು ಸಾಧನ ಎಂದು ನಾವು ಎಲ್ದೆಲ್ದು ಕೂಗಿ ಹೇಳುವ. ದೇಹ ನಮ್ಮ ಬೆಲವೆಂದು ಎಲ್ಲ ಹಾಡುವ ಎಂದು ನಾವು ಎಲ್ದೆಲ್ದು ಸೇರಿ ಹೇಳುವ. ದೇಹ ನಮ್ಮ ಬೆಲವೆಂದು ಎಲ್ಲ ಹಾಡುವ. ಕೋಡಿ ಬಾಳೋ ನಾವು ಎಂದು ಸೇರಿ ದುಡಿಯೋಣ, ಕೋಡಿ ಬಾಳೋ ನಾವು ಎಂದು ಸೇರಿ ದುಡಿಯೋಣ. ದ್ವೇಷವು ಎಂದು ಶಾಂತಿಯನ್ನು ನೀಡುವುದಿಲ್ಲ, ದ್ವೇಷವು ಎಂದು ಸುಖವನ್ನ ಕೊಡುವುದಿಲ್ಲ. ವಿರಸ ವಿಷವು ಸುಳ್ಳಲ್ಲ, ಮೆರವ ಜನರ ಭೂತಾಯಿ ಮೆಚ್ಚುವುದಿಲ್ಲ. ಕುನಿಮ ಜನರ ಈ ತಾಯಿ ಮೆಚ್ಚುವುದಿಲ್ಲ. ಮನ್ನೆ ಹೊನ್ನು ನಮಗೆಲ್ಲ
ಪ್ರೇಮದಿ ನೀನು ಎಲ್ಲ ಎಲ್ಲವೇ ಸರಸದಿ ಹರ್ಷವ ನೀ ಪಡೆದೆ ಕೋಡಿ ಬಾಳು ನಾವು ಎಂದು ಸೇರು ದುಡಿಯೋಣ ಕೋಡಿ ಬಾಳು ನಾವು ಎಂದು ಸೇರು ದುಡಿಯೋಣ ನಂಬಿ ಬಾಳೋರು ನಾವುಗಳೆಲ್ಲ ಮಳೆಯ ನಂಬಿ ಬದುಕೋರು ಇಲ್ಲಿ ಇಲ್ಲ ಹಸಿರೇ ಉಸಿರು ನಮಗೆಲ್ಲ ಹಸಿರೇ ನಿನ್ನ ಬನ್ನುವಾಗ ಬೇಸರವಿಲ್ಲ ಎಂದು ನಮಗೆ ಆಯಾಸ ತೋರುವುದಿಲ್ಲ ಮೇಲು ಕೀಳು ಇಲ್ಲೆಲ್ಲ ದುಡಿಮೆಗೆ ಬಲವ ಕಂಡಿ ಕಾಣುವೆ ಬೆವರಿಗೆ ಬೆಲೆಯನು ನಾಪನದೆ ಕೋಡಿ ಬಾಳು ನಾವು ಎಂದು ಸೇರು ದುಡಿಯೋಣ ಕೋಡಿ ಬಾಳು ನಾವು ಎಂದು ಸೇರು ದುಡಿಯೋಣ ದುಡಿಮೆ ಬಡತನ ಅಳಿಸಲು ಸಾಧನ ಎಂದು ನಾವು ಎಲ್ಲೆಂದು ಕೂಗಿ ಹೇಳುವ ನೀಹ ನಮ್ಮ ಬೆಲವೆಂದು ಎಲ್ಲ ಹೇಳುವ ಒಂದು ನಾವು ಎಲ್ಲೆಂದು ಸೇರಿ ಹೇಳುವ ನೀಹ ನಮ್ಮ ಬೆಲವೆಂದು ಎಲ್ಲ ಹಾಡುವ ಕೋಡಿ ಬಾಳು ನಾವು ಎಂದು ಸೇರಿ ದುಡಿಯೋಣ ಕೋಡಿ ಬಾಳು ನಾವು ಎಂದು ಸೇರಿ ದುಡಿಯೋಣ ಬನ್ನಿ ಮಮ್ಮ ಈ ಸಂತಸಮದಲ್ಲಿ ಎಲ್ರು ಸೇರಿ ಒಟ್ಟಿಗೆ ಊಟ ಮಾಡೋಣ ಬನ್ನಿ ಆಯ್ತು ನೋಡಿ ಗಿರಿಜಾ ಊಟ ಮಾಡೋಣ ಇನ್ನೊಂದು ಸಂಭ್ರಮದ ಗೀತೆ ಹಾಡೋಣ ಆಯ್ತಾ ಕೂಡಿ ಬಾಳುವ ಮನೆಯಲ್ಲಿ ಬೆಳಗುತ್ತಿರಲಿ ಎಂದು ನೆಂದ ದೀಪ ನಮ್ಮ ಮನೆಯಲ್ಲಿ ದಿನಗೋ ಮಿನುಗೋ ಚೈತ್ರವೇ ಬೆಳೆದಿಂಗಳೇ ಪ್ರೀತಿ ಕರಗಲು ಸಾಧ್ಯವೇ ನಮ್ಮ ಮನೆಯಲ್ಲಿ ದಿನಗೋ ಮಿನುಗೋ ಚೈತ್ರವೇ ಬೆಳೆದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ ಹೆಜ್ಜೆ ನಿನ ಸವಿಗೂಡಿದು ಪ್ರೀತಿಯ ಪರಮಾನ ಪ್ರೀತಿ ಯಜಮಾನ ನಮ್ಮ ಮನೆಯಲ್ಲಿ ದಿನವೂ ಮೆರೆದು ಚೈತ್ರವೇ ಹೌದಾ ಬೆಳೆದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ ನಮ್ಮ ಮನೆಯಲ್ಲಿ ದಿನವೂ ಮೆರೆದು ಚೈತ್ರವೇ ಬೆಳೆದಿಂಗಳಲ್ಲಿ ಪ್ರೀತಿ ಕರಗಲು ಸಾಧ್ಯವೇ ನಮ್ಮ ಮನೆಯಲ್ಲಿ ದಿನಗೋ ವಿನಗೋ ಚೈತ್ರವೇ ಬೆಳೆದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ ಚಿಲಿ ಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷ ಕೇಳಿರಿ ಕಣ್ಣಿನಂತನು ತಾಯಿಯಾದನು ನೋಡಿರಿ ಹಾಡೋ ಚಿಲಿ ಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷ ಕೇಳಿರಿ ಕಣ್ಣಿನಂತನು ತಾಯಿಯಾದನು ನೋಡಿರಿ ಕಂಗಳೇ ಕಡೆಯಾದರೆ ಕಣ್ಣಿನ ಹನಿಯಲ್ಲೇ ಹೃದಯಕ್ಕೆ ಹೋಗಳೆ ನಮ್ಮ ಚೈತ್ರವೇ ಲಾಲಾ ಪ್ರೀತಿ ಕರಗಲು ಸಾಧ್ಯ
ನಮ್ಮ ಮನೆಯಲ್ಲಿ ದಿಲುಗು ಮಿಲುಗು ಚೈತ್ರವೇ ಬೆಳೆದಿಂಗಳಿ ಪ್ರೀತಿ ಕರಗಲು ಸಾಧ್ಯವೇ ನಮ್ಮ ಬಂದ ಅನುಬಂಧ ಸ್ವರ್ಗವನ ಚುಹಾಗಿದೆ ಎಲ್ಲಿ ಮುಗ್ಗು ಅರಳಿದರೆ ಹೂವಿಗೆ ಸಾವಿರ ವರ್ಷವೇ ನಮ್ಮ ಬಂದ ಅನುಬಂಧ ಸ್ವರ್ಗವನ ಚುಹಾಗಿದೆ ಎಲ್ಲಿ ಮುಗ್ಗು ಅರಳಿದರೆ ಹೂವಿಗೆ ಸಾವಿರ ವರ್ಷವೇ ಜೀವನ ಸಂಜೀವಿನಿ ಕಣ್ಣಿನ ಹನಿಯಲ್ಲೇ ಹೃದಯಕ್ಕೆ ಹೋಗಳೆ ಲಾಲಲ ನಮ್ಮ ಮನೆಯಲ್ಲಿ ದಿನಗೂ ಮಿನಗೂ ಚೈತ್ರವೇ ವೆಂಗಡೆ ಪ್ರೀತಿ ಕರಗಲು ಸಾಧ್ಯವೇ ಲಾಲಲ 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 ಲಾಲಲ